ಒಂದು ಹಾಡನ್ನು ಬರೀತಾರೆ, ಎಷ್ಟು ಸ್ವಾರಸ್ಯಕರವಾಗಿ ಬರೀತಾರೆ ನೋಡಿ. ಪೈರು ನೆಲದಿಂದ ಮೇಲಕ್ಕೆ ಬರುವಾಗ ತಮಟೆ ತಗೊಂಡು ಸಾರೋದಿಲ್ಲ, ಹಣ್ಣು ಮಾಗುವಾಗ ಯಾರನ್ನೂ ನಾನು ಹಣ್ಣಾಗಿದ್ದೀನಿ ಅಂತ ಕೂಗೋದಿಲ್ಲ. ಆದರೆ ಈ ನರಮಾನವ ಒಂದು 10 ರೂಪಾಯಿ ಕೊಟ್ಬಿಟ್ಟು ಯಾರಿಗಾರ ಸಾಲವ ಅಥವಾ ದಾನನ ಕೊಟ್ಟರೆ ಅವನು ಸಾಯಿವರೆಗೂ ಕೊಂಡಾಡ್ತಾನೆ, ಅವ್ನು ಸಾಯಿವರೆಗೂ ಆಡ್ಕೊತಾ ಇರ್ತಾನೆ. ಅದಕ್ಕೆ ಹೇಳ್ತಾರೆ, ಈ ಬದುಕು ಜಟಕಾ ಬಂಡಿ, ಇದು ಮಸಣಕ್ಕೆ ಹೋಗುತ್ತೋ, ಮದುವೆ ಮನೆಗೆ ಹೋಗುತ್ತೋ, ಸಂತೋಷಕ್ಕೆ ಹೋಗುತ್ತೋ, ದುಃಖಕ್ಕೆ ಹೋಗುತ್ತೋ ಒಂದು ಗೊತ್ತಿಲ್ಲ ಅಂತ ಹೇಳುವಂಥ ಆ ಒಂದು ಗೀತೆಯನ್ನು ಕೇಳೋಣ. ಟಿ ವಿ ಗುಂಡಪ್ಪನವರ ಭಾಳ ಅವಿಸ್ಮರಣೀಯವಾದ ಕವನ. ಅವರ ಕವನಗಳನ್ನು ನೀವು ಓದಬೇಕು. ಎಲ್ಲ ಸರ್ಕಾರಿ ಬಸ್ಗಳಲ್ಲಿ ಬರೆದಿರ್ತಾರೆ, ನೀವು ನೋಡಿದ್ದೀರಿ, ಆದರೂ ಮರ್ತಗತ್ತೀರಿ. ಏನಂತ ಬರೆದಿದ್ದಾರೆ ನೋಡಿ ಅಲ್ಲಿ, ಇರುವ ಭಾಗ್ಯವನೆನೆದು ಬಾರೆನೆಂಬುದನ್ನು ಬಿಡು ಹರುಷಕ್ಕಿದೆ ದಾರಿ. ಡಿ ವಿ ಗುಂಡಪ್ಪನವ್ರು ಹೇಳ್ತಕ್ಕಂಥದ್ದು, ಇರುವ ಭಾಗ್ಯವನೆನೆದು ಬಾರನೆಂಬುದನ್ನು ಬಿಡು. ನಿನ್ನ ಹತ್ರ ಏನಿದೆಯೋ ಅದರಲ್ಲೇ ಸಂತೋಷ ಪಡಪ್ಪ, ಬರದೇ ಇರೋದನ್ನು ಯಾಕೆ ನೀನು ಆಸೆ ಪಡ್ತಾ ಇದ್ದೀಯಾ ಅಂತ. ಅವರೇ ಬರೆದಿರ್ತಕ್ಕಂಥ ಬದುಕು ಜಟಕಾ ಬಂಡಿ, ಮಂಕುತಿಮ್ಮನ ಕಗ್ಗ. ಆ ಒಂದು ಗೀತೆಯನ್ನು ಕೇಳೋಣ. ಬದುಕು ಜಟಕಾ ಬಂಡಿ, ಬದುಕು ಜಟಕಾ ಬಂಡಿ, ವಿಧಿ ಅದರ ಸಾಯೇಬಾ. ಕುದುರೆ ನೀನ್ ಅವನು ಬೇಳ್ದಂತೆ ಪಯಣಿಗರು, ಕುದುರೆ ನೀನ್ ಅವನು ಬೇಳ್ದಂತೆ ಪಯಣಿಗರು. ಮದುವೆಗೋ ಮಸಣಕೋ ಹೋಗೆಂದ ಕಡೆಗೋಡು, ಪದ ಕುಸಿಯ ನೆಲವಿವುದು ಮಂಕುತಿಮ್ಮ, ಪದ ಕುಸಿಯ ನೆಲವಿವುದು ಮಂಕುತಿಮ್ಮ, ಪದ ಕುಸಿಯ ನೆಲವಿವುದು ಮಂಕುತಿಮ್ಮ, ಪದ ಕುಸಿಯ ನೆಲವಿವುದು ಮಂಕುತಿಮ್ಮ. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು. ಅಕ್ಕರದ ಬರಹಕ್ಕೆ ಮೊದಲಿಗದನಾರು, ಲೆಕ್ಕವಿರಿಸಿಲ್ಲ ಜಗ ತನ್ನಾದಿ ಬಂಧುಗಳ, ಲೆಕ್ಕವಿರಿಸಿಲ್ಲ ಜಗತನಾದಿ ಬಂಧುಗಳ. ದಕ್ಕೂದೆ ಜಸನಿನಗೆ ಮಂಕುತಿಮ್ಮ, ದಕ್ಕೂದೆ ಜಸನಿನಗೆ ಮಂಕುತಿಮ್ಮ, ದಕ್ಕೂದೆ ಜಸನಿನಗೆ ಮಂಕುತಿಮ್ಮ, ದಕ್ಕೂದೆ ಜಸನಿನಗೆ ಮಂಕುತಿಮ್ಮ. ಇಳೆಯಿಂದ ಮೊಳಕೆ ಬಗೆ ಒಂದು ತಮಟೆಗಳಿಲ್ಲ, ಇಳೆಯಿಂದ ಮೊಳಕೆ ಬಗೆ ಒಂದು ತಮಟೆಗಳಿಲ್ಲ. ಫಲಮಾಗು ಒಂದು ತುತ್ತೂರಿದನಿ ಇಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ, ಬೆಳಕೀವ ಸೂರ್ಯ ಚಂದ್ರರದೊಂದು ಸದ್ದಿಲ್ಲ. ಒಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಒಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಒಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ, ಒಲಿ ನಿನ್ನ ತುಟಿಗಳನ್ನು ಮಂಕುತಿಮ್ಮ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗೋ, ಕಲ್ಲಾಗು ಕಷ್ಟಗಳ ಮಳೆಯ ವಿಧಿಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ, ಬೆಲ್ಲ
ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಂಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ, ಎಲ್ಲರೊಳಗೊಂದಾಗು ಮಂಕುತಿಮ್ಮ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ. ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ. ನಗುವ ಕೇಳುತ್ತ ನಗಿಸುವುದು ಅತಿಶಯದ ಧರ್ಮ. ನಗುವ ನಗಿಸುತ್ತ ನಗಿಸಿ ನಗುತ್ತ ಬಾಳುವವಂಗೆ ಮಿಕೆ ನೀನು ಬೇಡಿಕೋ ಮಂಕುತಿಮ್ಮ, ಮಿಕೆ ನೀನು ಬೇಡಿಕೋ ಮಂಕುತಿಮ್ಮ. ಮಂಕುತಿಮ್ಮ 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 ಮಂಕುತಿಮ್ಮ. ನಿಮ್ಮ ಮಕ್ಕಳಿಗೆ ಈ ಥರದ ಈ ಡಿ ಗುಂಡಪ್ಪನವರ ಕವನಗಳನ್ನು, ಕೀರ್ತನೆಗಳನ್ನು ಓದಿಸಿ ಬಸವಣ್ಣನವರ ಚರಿತ್ರೆಯನ್ನು ಹೇಳ್ಕೊಡಿ, ಅಕ್ಕ ಮಹಾದೇವಿಯರ ಚರಿತ್ರೆಯನ್ನು ಹೇಳ್ಕೊಡಿ, ಅಲ್ಲಮ್ಮ ಪ್ರಭುವಿನ ಆಚಾರ ವಿಚಾರಗಳನ್ನು ಹೇಳ್ಕೊಡಿ, ಸೂಳೆ ಸಂಕವನ ವಿಚಾರಧಾರೆಗಳನ್ನು ಹೇಳ್ಕೊಡಿ. ಡೋಹರ ಕಕ್ಕಯ್ಯ, ಒಲೆಯರ ಹೊನ್ನಯ್ಯ, ಮಾದಿಗರ ಹರಳಯ್ಯ, ಕುಂಬರ ಗುಂಡಯ್ಯ, ಅಂಬಿಗರ ಚೌಡಯ್ಯ ಎಲ್ಲರೂ ಬಸವ ಕಲ್ಯಾಣದಲ್ಲಿ ಕಲ್ಯಾಣವನ್ನು ಅವರೆಲ್ಲರೂ ಸೇರಿ ಮಾಡೋದಕ್ಕೆ ಇವತ್ತು ಲೋಕಕ್ಕೆ ಜಗತ್ತಿಗೆ ಹೆಸರಾದರು. ಇಂಥ ಒಳ್ಳೆಯ ನುಡಿಗಳನ್ನು ಹೇಳ್ಕೊಟ್ಟದ್ದಕ್ಕಾಗಿ ನೀವು ಕೂಡ ನಿಮ್ಮ ಮಕ್ಕಳಿಗೆ ಇಂಥ ಕಗ್ಗಗಳನ್ನು, ವಚನಗಳನ್ನು, ಜಾನಪದ ಗೀತೆಗಳನ್ನು ಹೇಳ್ಕೊಡುವಂಥ ಅಭ್ಯಾಸ ಆಗಬೇಕು. ನೋಡಿ, ಅವತ್ತಿನ ಕಾಲದಲ್ಲಿ ಹಾಡುಗಳನ್ನು ಬರೆದ್ರೆ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಒಂದೊಂದೇ ಸಾಲು ಬರೀತಿದ್ರು ಹಾಡುಗಳನ್ನು. ಆವಾಗ ಹೆಂಗೆ ಬರಿತಾ ಇದ್ದಾರೆ? ಅವತ್ತು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಬರೀತಾ ಇದ್ರು. ಹೆಂಗೆ? ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣೋ ದೇವರು, ತಾಯಿ ತಂದೆ ಇಬ್ಬರು ಕಣ್ಣಿಗೆ ಕಾಣೋ ದೇವರು. ಅವತ್ತು ಹಂಗೆ ಬರೀತಿದ್ರು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು. ಇವತ್ತು ಹೊಟ್ಟೆಗೆ ಎಣ್ಣೆ ಬಿಟ್ಕೊಂಡು ಬರೀತಾರೆ ಹಾಡುಗಳನ್ನ. ಹೆಂಗೆ? ಅವ್ವ ಲೂಜಾ, ಅಪ್ಪ ಲೂಜಾ, ನಾನು ಲೂಜಾ, ನೀನು ಲೂಜಾ, ನಿಮ್ಮ ದೊಡ್ಡವ ಲೂಜಾ, ನಿಮ್ಮ ಚಿಕ್ಕವ ಲೂಜಾ. ಇಡೀ ಫ್ಯಾಮಿಲಿಯವರೇ ಲೂಜ್ ಆದರೆ ಇನ್ನು ಟೈಟ್ ಆಗಿರೋರು ಯಾರು? ಅವಳು ಬೇರೆ ಅದು ಸರಿ ಅದು ಸರಿ ಅಂತಾಳೆ ಅವಳು, ಹೆಣ್ಣಾಳು ಕೋರಸ್ಸು. ಹಾಡುಗಳನ್ನು ಕೇಳುವಂಥ ಸ್ಥಿತಿ ಹೆಂಗೆ ಬರಬೇಕು ಅಂದರೆ ನಮ್ಮ ಆರೋಗ್ಯ ಶುದ್ಧವಾಗಿಬಿಡಬೇಕು, ಮನಸ್ಸು ಚಂಚಲತೆಯಿಂದ ದೂರವಾಗಿಬಿಡಬೇಕು, ನಿರ್ಮಲವಾದ ಸುಪ್ತವಾದ ಮನಸ್ಸು ಬರಬೇಕು. ಅಂಥ ಗೀತೆಗಳನ್ನು, ಕೀರ್ತಿಗಳನ್ನು ಕೇಳುವಂಥವ್ರಾಗಬೇಕು ನಾವು.